ಹಾಯ್ ಫ್ರೆಂಡ್ಸ್, ನಾನಿವತ್ತು ಮೊಳಕೆ ಕಾಳುಗಳಿಂದ ಮಾಡಿರೋ ಒಂದು ಪಲ್ಯನ ತೋರಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ಕಪ್ಪು ಕಡಲೆ, ಹುರುಳಿ ಮತ್ತು ಹೆಸರು ಕಾಳನ್ನ ತಗೊಂಡಿದ್ದೀನಿ. ಇದರ ಜೊತೆ ನಿಮ್ಗೆ ಇಷ್ಟವಾಗಿರೋ ಕಾಳುಗಳನ್ನ ಬೇಕಿದ್ರೆ ಮಿಕ್ಸ್ ಮಾಡ್ಕೊಳ್ಳಿ. ಮೊದಲಿಗೆ ಒಂದು ಕಪ್ ಮೊಳಕೆ ಕಾಳು, ಒಂದು ಕಪ್ ನೀರು ಮತ್ತು ಚಿಟಿಕೆ ಉಪ್ಪು ಹಾಕಿ ಕುಕ್ಕರಲ್ಲಿ ಬೇಯಿಸ್ಕೊಳ್ಳಿ. 3-4 ವಿಸಿಲ್ ಆದರೆ ಸಾಕು. ಈ ಪಲ್ಯದ ಮಸಾಲೆ ಮಾಡ್ಕೊಳ್ಳೋದಕ್ಕೆ 1/2 ಚಮಚ ಸೋಂಪು, 2 ಲವಂಗ, 1 ಇಂಚು ಚಕ್ಕೆ ಹಾಗೂ 5-6 ಕಾಳುಮೆಣಸನ್ನು ಡ್ರೈ ರೋಸ್ಟ್ ಮಾಡ್ಕೊಳ್ಳಿ. ರೋಸ್ಟ್ ಮಾಡ್ಕೊಂಡಿರೋ ಮಸಾಲನ ಆರೋದಿಕ್ಕೆ ಬಿಡಿ. ಇದು ಆರಿದ ನಂತರ ಈ ಥರ ಕಲ್ಲಲ್ಲಿ ಕುಟ್ಟಿ ಪುಡಿ ಮಾಡ್ಕೊಳ್ಳಿ. ಇಷ್ಟು ನುಣ್ಣಗೆ ಆಗಬೇಕು. ಇಲ್ಲಿ ಕಾಳು ಚೆನ್ನಾಗಿ ಬೆಂದಿದೆ. ಈಗ ಒಗ್ಗರಣೆ ರೆಡಿ ಮಾಡೋಣ. 3 ಚಮಚ ತೆಂಗಿನೆಣ್ಣೆ, 1/4 ಚಮಚ ಜೀರಿಗೆ ಹಾಗೂ 1 ಪಲಾವ್ ಎಲೆ ಹಾಕ್ತಾಯಿದ್ದೀನಿ. ಎಣ್ಣೆ ಬಿಸಿಯಾದ ಮೇಲೆ ಈ ಥರ ಬೇಯಿಸಿಟ್ಕೊಂಡಿರೋ ಕಾಳುಗಳನ್ನು ಮಿಕ್ಸ್ ಮಾಡಿ. ಅರ್ಧ ಲೋಟ ನೀರು ಮತ್ತು ಸಣ್ಣಗೆ ಹೆಚ್ಚಿದ ಸ್ವಲ್ಪ ಪುದೀನ ಸೊಪ್ಪನ್ನು ಸೇರಿಸಿ ಮಿಕ್ಸ್ ಮಾಡ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು, 1/2 ಚಮಚ ಅಚ್ಚ ಖಾರದ ಪುಡಿ ಹಾಗೂ 1/4 ಚಮಚ ಅರಿಶಿನ ಪುಡಿಯನ್ನು ಹಾಕಿ ಹೀಗೆ ಮಿಕ್ಸ್ ಮಾಡಿ. ಈ ಥರ 1/2 ಭಾಗವನ್ನು ಮಾತ್ರ ಮ್ಯಾಶ್ ಮಾಡಿ. ಇದಕ್ಕೆ ನಾವು ರೆಡಿ ಮಾಡಿರೋ ಮಸಾಲ ಪೌಡರ್ ಹಾಗೂ 1/4 ಚಮಚ ಡ್ರೈ ಮ್ಯಾಂಗೋ ಪೌಡರ್ನ ಹಾಕಿ ಮಿಕ್ಸ್ ಮಾಡಿ. 2-3 ನಿಮಿಷ ಮೀಡಿಯಂ ಫ್ಲೇಮ್ನಲ್ಲಿ ಕುಕ್ ಮಾಡಿ. ಫ್ರೆಶ್ ಮಸಾಲ ಪೌಡರ್ ಘಮ ಬರ್ತಾ ಇದೆ ಇದರಿಂದ. ನಾವು ಹಾಕಿರೋ ಪುದೀನ ಸಹ ಒಂದು ಅಡಿಷ್ನಲ್ ಫ್ಲೇವರ್ ಕೊಡ್ತಾ ಇದೆ. ಕೊತ್ತಂಬರಿ ಸೊಪ್ಪಿದ ಗಾರ್ನಿಶ್ ಮಾಡಿ, ದೋಸೆ ಅಥವಾ ಚಪಾತಿ ಜೊತೆ ಸರ್ವ್ ಮಾಡಿ. ಈ ಹೆಲ್ದಿ ಆ್ಯಂಡ್ ಟೇಸ್ಟಿ ರೆಸಿಪಿ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಹಾಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು.